ಇವಾಗ ರಾಜಯೋಗ ಬಂದಿರೋ ಧರ್ಮಣ್ಣವ್ರು ಮಾತಾಡ್ತಾರೆ. ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಫಸ್ಟ್ನೇ ಸಲ ಧ್ವನಿ ಒಂಚೂರು ಆ ಕಡೆ ಈ ಕಡೆ ಆಗ್ತಿದೆ, ಏನಾದರೂ ತಪ್ಪಾದರೆ ಕ್ಷಮಿಸಿ. ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ, ಹಾಗೆ ಬಂದಿರುವ ಎಲ್ಲ ನನ್ನ ಗೆಳೆಯರು ತುಂಬ ಜನ ಬಂದಿದ್ದಾರೆ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಇಲ್ಲಿ ಬಂದು ಇವತ್ತು ಕೂತಿದ್ದೀನಿ ಅಂದರೆ ನಾನು ಮಾತ್ರ ಕಾಣಿಸ್ತಿದ್ದೀನಿ, ನನ್ನ ಹಿಂದೆ ಮತ್ತು ನನ್ನ ಪರೋಕ್ಷವಾಗಿ ತುಂಬ ಜನ ನನ್ನ ಸಪೋರ್ಟಿಂದನೇ ನಾನು ಇವತ್ತು ಇಲ್ಲಿ ಬಂದು ಕೂತಿರೋದು ಅವರೆಲ್ಲರಿಗೂ. ಆಮೇಲೆ ನನಗೆ ಖುಷಿಯಾಗೋದು ಏನಂತಂದರೆ, ಒಂದು ಮಗು ಅಂಬೆಗಾಲು ಇಡಬೇಕಾದ್ರೆ ಅದನ್ನು ಕರೆಕ್ಟಾಗಿ ನಡೆಸೋದಿದ್ರೆ ಮಾತ್ರ ನಡ್ಕೊಂಡು ಹೋಗೋಕ್ಕಾಗತ್ತೆ, ಇಲ್ಲಾಂದರೆ ಎಡುಬಿಡುತ್ತೆ. ರಾಮರಾಮರಲ್ಲಿ ನಾವು ಎಂಟ್ರಿ ಆದಾಗ ಎಲ್ಲರೂ, ಇಡೀ ಕನ್ನಡ ಇಂಡಸ್ಟ್ರಿಯ ಎಲ್ಲ ನಟರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸೇರಿ ಇದರಲ್ಲಿ ಸಟ್ಟಲ್ ಕೆಲಸ ಮಾಡೋರು ಕೂಡ ಒಂದೊಂದು ಗೈಡ್ ಮಾಡ್ತಾ ಇವತ್ತು ಮಾಧ್ಯಮ ಮಿತ್ರರಾಗಿರ್ಬೋದು, ಆಮೇಲೆ ಕನ್ನಡ ಚಿತ್ರರಂಗದ ಎಲ್ಲ ಗಣ್ಯರು, ಕನ್ನಡ ಕನ್ನಡಿಗರು ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ಪ್ರೇಕ್ಷಕರಿಗೆ ಮತ್ತು ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ರಾಜಯೋಗ ಮೊದಲನೇ ಸಲ ಹೇಳ್ತೀನಿ, ಇದು ನಾನು ನಾಯಕ ಅಲ್ಲ, ಇದರಲ್ಲಿ ಇಬ್ಬರು ನಾಯಕರು, ಒಂದು ಕತೆ ಮತ್ತು ಇನ್ನೊಂದು ಡೈರೆಕ್ಟ್ರು. ಏಕೆಂದರೆ ನಾನು ರಾಮರಾಮರೇ ಆದಮೇಲೆ ಆರು ಮೇನ್ ರೋಲಿ ಕತೆ ಕೇಳಿದೆ, ನನ್ನ ಯೋಗ್ಯತೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂದರೆ ನಾನು ಲವ್ ಮಾಡೋ ಕ್ಯಾರೆಕ್ಟರ್ ಆಗಲ್ಲ, ಇನ್ನು ಒಡೆಯೋಕೆ ಹೋದರೆ ನೀವೇ ನಗಾಡ್ಬಿಡ್ತೀರಾ, ಅವೆಲ್ಲ ಆಗಲ್ಲ ನಮಗೆ. ನಿಜವಾಗ್ಲೂ ಈ ಕತೆನ ಅವನು ಹೇಳ್ದಾಗ ನಾನು ಮಾಡಲ್ಲ ಅಂತಲೇ ಹೇಳಿದ್ದು ಫಸ್ಟು ಲಿಂಗರಾಜಿಗೆ, ಆದರೆ ಅವ್ನು ಒಂದೇ ಒಂದ್ಸತಿ ಕತೆ ಕೇಳ್ಬಿಡಿ ಆಮೇಲೆ ನೀವು ಮಾಡಲ್ಲ ಅಂತೇಳಿ ನನಗೇನು ಬೇಜಾರಿಲ್ಲ ಅಂತಂದ. ಕತೆ ಕೇಳಿದೆ, ಇಲ್ಲೇ ನನ್ನ ಫ್ರೆಂಡ್ ಇದ್ದಾನೆ ರವಿ, ಅವ್ರ ಮನೆಯಲ್ಲಿ, ಅವನು ಅಸ್ಟೇನ್ ಡೈರೆಕ್ಟ್ರಿಗ. ಅವನು ಹೆಂಗೆ ಹೇಳ್ದ ಅಂದರೆ ಒಂದೂವರೆ ಗಂಟೆ ಏನು ಪೆನ್ನು ಪ್ಯಾಡು ಇಲ್ದಂಗೆ ಒಂದೂವರೆ ಗಂಟೆ ವಿತ್ತು ಡೈಲಾಗಿ ಹೇಳ್ದ. ಅವರೇ ಗೊತ್ತಾಯ್ತು ಆ ಕತೆ ಮೇಲೆ ಅವನೆಷ್ಟು ವರ್ಕ್ ಮಾಡಿದ್ದಾನೆ ಅಂತ. ಅವ್ನು ಹೇಳ್ದಾಗ ನನ್ನ ಲೈಫ್ ಅರ್ಧ ಬಂದೋಯ್ತು. ಯಾಕೆಂದರೆ ಆ ಇಡೀ ಲೈಫಲ್ಲಿ ಹಳ್ಳಿ ಲೈಫ್ ಏನಿದೆ ನಾನು ಕೂಡ ಹಂಗೆ ಬೆಳೆದಿರೋದ್ರಿಂದ ತುಂಬ ಚೆನ್ನಾಗಿ ಆಪ್ಟ್ ಆಗ್ತಾ ಹೋಯ್ತು. ತುಂಬ ಖುಷಿ ಅನ್ನಿಸ್ತು, ನಾನು ಮಾಡ್ತೀನಿ ಅಂದೆ. ಈ ಮಾಡ್ತೀನಿ ಅನ್ನೋಕ್ಕಿಂತ ಮುಂಚೆ ಒಂದು 15 ದಿನ ಗ್ಯಾಪ್ ತಗೊಂಡೆ. ಆ 15 ದಿನದಲ್ಲಿ ಕೆಲವು ಜನ ಮಾಧ್ಯಮ ಮಿತ್ರರು ಇದ್ದಾರೆ, ನನ್ನ ಸ್ನೇಹಿತರು, ಅವರಿಗೂ ಕೂಡ ಹೇಳಿದ್ದೀನಿ. ನನ್ನ ಕೋ ಆರ್ಟಿಸ್ಟು ಲೂಸ್ ಮದ ಯೋಗಿ ಸರು, ಪ್ರಜ್ವಲ್ ಸರು, ಆಮೇಲೆ ನಮ್ಮ ಸತ್ಯ ಟೀಮು, ಪ್ರತಿಯೊಬ್ಬರಿಗೂ ನಮ್ಮ ನನಗೆ ಪಾಠ ಹೇಳ್ಕೊಟ್ಟ ಗುರುಗಳು ಎಲ್ಲರ ಹತ್ರನೂ ಹೋಗಿ ಈ ಕತೆ ಬಗ್ಗೆ ಒಂದು ಲೈನ್ ಹೇಳಿ ಎಲ್ಲರೂ ಒಂದೇ ಒಪಿನಿಯನ್ ಹೇಳಿತ್ತು, ಇದು ಅದ್ಭುತವಾದ ಕತೆ, ನೀನು ಮಿಸ್ ಮಾಡ್ಕೋಬೇಡ ಮಾಡು ಅಂತ. ಹಂಗೆ ಹೇಳಿದ್ಮೇಲೇ ಒಂದು 15 ಆದಮೇಲೆ ಲಿಂಗರಾಜಿಗೆ ಹೇಳಿದೆ, ತುಂಬ ಖುಷಿಯಾಯಿತು. ಆದರೆ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನಾವಿನ್ನೂ ಹಸುರು, ಇನ್ನೂ ಈಗ ಬೆಳೀತಿರೋರು, ದುಡ್ಡಾಕ ತುಂಬ ಕಷ್ಟ. ಯಾಕೆಂದರೆ ಸಂಬಂಧಿಕರ ಹತ್ರ 50,000 100,000 ಕೇಳಿದ್ರೇ ಹಿಂದೆ ಮುಂದೆ ನೋಡೋ ಈ ಕಾಲದಲ್ಲಿ ನನ್ನ ನಂಬಿ ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಅನ್ನದಾತರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಕುಮಾರ್ ಸರ್ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಪ್ರಭು ಸರ್ ಆಗಿರ್ಬೋದು, ಲಿಂಗು ಆಗಿರ್ಬೋದು, ದೀಕ್ಷಿ ಆಗಿರ್ಬೋದು, ಆಮೇಲೆ ಅರ್ಜುನ್ ಅಂತ ಕ್ಯಾಮ್ರಾ ಕೊಟ್ಟಿರೋರು, ಕ್ಯಾಮ್ರಾ ಕೊಟ್ಟು ಪ್ರೊಡ್ಯೂಸರ್ ಆಗಿದ್ದಾರೆ. ಅಂದ್ರೆ ವಿಚಾರ ಮಾಡಿ ಕತೆ ಎಷ್ಟು ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದು ಈ ಸಿನಿಮಾದ ನಿಜವಾದ ನಾಯಕ ಬಂದು ಕತೆ ಮತ್ತೆ ನಮ್ಮ ಡೈರೆಕ್ಟ್ರು. ಇನ್ನ ಇಲ್ಲಿ ಕೂತಿರೋರ ಬಗ್ಗೆ ನಾನು ಹೇಳದೆ ಬೇಡ, ನಾನು ಹೇಳ್ತಾ ಹೋದ್ರೆ ನಾನು ಕ್ಯಾರೆಕ್ಟ್ರಲ್ಲಿ ಹೇಳ್ತೀನಿ. ನನ್ನ ಹೆಂಡತಿ, ನಮ್ಮಪ್ಪ, ನಮ್ಮ ಜ್ಯೋತಿಷಿ ನನ್ನ ಎಡಬಿಡಂಗಿ ಥರ ಮಾಡೋರು, ನಮ್ಮ ಮಾವ ಉಷಾ, ಆ ಮೇಡಮ್ ಏನಂತಂದ್ರೆ ನಮ್ಮ ಅಣ್ಣನ ಸೆಟಪ್ಪು ಸಿನಿಮಾದಲ್ಲಿ, ನಮ್ಮ ಅತ್ತೆ, ಇವರು ನನ್ನ ಸಪೋರ್ಟಿವ್ ಆಗಿ ನಿಂತಿರೋ ಶಿವಣ್ಣ ಎಲ್ ಐ ಸಿ ಅಂತ. ಇನ್ನೂ ಸುಮಾರು ಜನ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮೊದಲನೇ ಸಲ ಫಸ್ಟ್ ಶೆಡ್ಯೂಲ್ ಮುಗಿಸ್ದಾಗ ಲಿಂಗು ಒಂದು ಬಜೆಟ್ ಹೇಳಿದ್ದ, ಆಮೇಲೆ ಗೊತ್ತಾಯ್ತು ಆ ಬಜೆಟಿಗೆ ಆಗಲ್ಲ ಅಂತ. ನಿಜ ಹೇಳ್ತೀನಿ, ಕುಮಾರ್ ಸರ್ಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಅದಾದಮೇಲೆ ಕತೆ ಮತ್ತು ಸಾಂಗ್ ಕೇಳಿ ಎಷ್ಟು ಖುಷಿಯಾದರು ಅಂತಂದರೆ, ಅವ್ರು ಕನ್ನಡ ಗೊತ್ತಿಲ್ಲ ಮಾಡ್ಬೇಕಾದ್ರೆ ನನಗೂ ಅವ್ರಿಗೂ ಪರಿಚಯ ಅಲ್ಲಿಂದ ಶುರುವಾಗಿದ್ದು, ಕತೆ ಮತ್ತು ಸಾಂಗ್ಸ್ ಕೇಳಿನೇ ಅವರು ಒಪ್ಕೊಂಡಿದ್ದು, ತುಂಬ ಖುಷಿಯಾಯಿತು. ಈಗ ಒಂದು ಶೆಡ್ಯೂಲ್ ಮುಗಿಸ್ಕೊಂಬಂದಿದ್ವಿ, ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ನೀವು ಈ ಕತೆ ಒಪ್ಕೊಳ್ಳೋಕೆ ಕಾರಣ ನನಗೆ ಇನ್ಸ್ಪೈರ್ ಮಾಡಿದ್ದು ಅನಂತನಾಗ್ ಸರ್, ಶಶಿಕುಮಾರ್ ಸರ್, ಕಾಶಿನಾಥ್ ಸರ್. ಯಾಕೆ ಅಂತಂದ್ರೆ ಆ ಟೈಮಲ್ಲಿ ಬರ್ತಿರತಕ್ಕಂಥ ಫ್ಯಾಮಿಲಿ ಡ್ರಾಮಾ ಏನಿದೆ, ಆ ಡ್ರಾಮಾನ ಮತ್ತೆ ಕನ್ನಡ ಇಂಡಸ್ಟ್ರಿಲಿ 100% ಈ ಸಿನಿಮಾ ನೋಡಿದಾಗ ವಾಪಸ್ ತರಲಿಲ್ಲ ಅಂತಂದ್ರೆ ನನ್ನ ಹೆಸರು ಧರ್ಮಣ್ಣನೇ ಅಲ್ಲ ಅಂತೇಳಿ ರಾಜಾರ್ವಶವಾಗಿ ಹೇಳ್ತೀನಿ. ಅಷ್ಟು ಅದ್ಭುತವಾದ ಕಥೆನ ನಮ್ಮ ಲಿಂಗರಾಜು ಮಾಡಿಯಾನೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮಗೆ ತುಂಬ ಇಂಪಾರ್ಟೆಂಟು. ಇದನ್ನು ಕೂಡ ಅಷ್ಟೇ ರಾಜಾರ್ವಶವಾಗಿ ಹೇಳ್ತೀನಿ, ಚೆನ್ನಾಗಿದ್ರೆ ಮಾತ್ರ ದಯವಿಟ್ಟು ಕೈ ಹಿಡಿರಿ, ಚೆನ್ನಾಗಿಲ್ಲ ಅಂದ್ರೆ ಹಿಡಿಬೇಡಿ, ಅದು ಯಾರೇ ಆಗಿರಲಿ. ಯಾಕೆ ಅಂತಂದ್ರೆ ಚೆನ್ನಾಗಿರೋದು ಮಾತ್ರ ಬೆಳಿಬೇಕು ಅನ್ನೋದು ನಾವು ರಾಮರಾಮರಿಂದನೂ ಕೂಡ ಹೇಳ್ಕೊಂಡ್ಬರ್ತಿದ್ದೀವಿ. ಅದು ಚೆನ್ನಾಗಿದ್ರೆ ಮಾತ್ರ
ಸ್ವಲ್ಪ ಜಾಸ್ತಿನೇ ಸಪೋರ್ಟ್ ಮಾಡಿ, ಯಾಕೆಂದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿ ತುಂಬಾ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಅದಕ್ಕೆ ಕಾರಣ ಕಂಟೆಂಟ್ಗಳು, ಒಳ್ಳೊಳ್ಳೆ ಸಿನಿಮಾಗಳು, ನಮ್ಮ ಸ್ಟಾರ್ಗಳು ಆ ಲೆವೆಲ್ಗೆ ಇವತ್ತು ಮೆರಿತಾ ಇದ್ದಾರೆ. ಫ್ಯಾನ್ ಇಂಡಿಯಾದಲ್ಲಿ ಇನ್ನೂ ಹೆಚ್ಚಿಗೆ ಮೆರಿಲಿ, ಇದೇ ತರ ಸಿನಿಮಾಗಳನ್ನ ನೀವು ಸಪೋರ್ಟ್ ಮಾಡ್ತಾ ಇದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರಲಿ, ನಮಗೆ ಅಂತಲ್ಲ ಎಂತಾರೆ ಬರಲಿ, ಒಳ್ಳೊಳ್ಳೆ ಸಿನಿಮಾ ಬಂದಾಗ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದೇ ಇರುತ್ತೆ. ಹಂಗಿರೋದಕ್ಕೆ ಇವತ್ತು ನಾನು ಇಲ್ಲಿ ಕೂತಿರೋದು. ಅದು ಎಲ್ಲ ರೀತಿ ಎಲ್ಲರಿಗೂ ಇರಲಿ, ನಮ್ಮ ರಾಜಯೋಗದ ಮೇಲೆ ಇರಲಿ ಅಂತಲೂ ಕೇಳ್ಕೊಂತೀನಿ. ಎಲ್ಲರಿಗೂ ಬಂದಿರತಕ್ಕಂಥವ್ರಿಗೆ ಯಾರಾದ್ರೂ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಏನಾರು ಕೇಳೋದಿದ್ರೆ ಕೇಳ್ಬೋದು. ಆಮೇಲೆ ಇನ್ನೊಂದು, ನಾನು ಮೇನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ ಅಂತ ಹೇಳಿ ಯಾರು ಬನ್ನಿ ಸುಮಾರು ಜನ ಕೇಳಿದ್ರು ಮೇನ್ ಕ್ಯಾರೆಕ್ಟರ್ ಮಾಡಿದ್ಮೇಲೆ ಕ್ಯಾರೆಕ್ಟರ್ ಮಾಡಲ್ವಾ ಅಂತ. ನಾನು ತುಂಬಾ ಖುಷಿಯಾಗಿ ಹೇಳ್ತೀನಿ, ನಮ್ಮನೆ ಅನ್ನ ಬಂದ್ಬಿಟ್ಟು ನಾವು ಡೈಲಿ ತಿನ್ನೋದು ಮುದ್ದೆ ರೊಟ್ಟಿ, ಅದು ಯಾವತ್ತೂ ಕ್ಯಾರೆಕ್ಟರ್ ಇದ್ದಂಗೆ. ಇದು ಯಾವಾಗ್ಲೂ ಯುಗಾದಿಲಿ ಬರೋ ಹೋಳಿಗೆ ಹೊಡ್ಸ್ ತೊಡ್ಕು ಇದ್ದಂಗೆ, ಬಿರಿಯಾನಿ ಇದ್ದಂಗೆ. ಇದು ಯಾವಾಗ ಬರುತ್ತೆ ಅವಾಗ ಮಾಡ್ತಿರ್ತೀವಿ, ಆದ್ರೆ ನನ್ನ ಇಡೀ ದಿನದ ದಿನಚರಿಯಲ್ಲಿ ಅದರಲ್ಲಿ ನನಗೆ ಕ್ಯಾರೆಕ್ಟ್ರು ಮತ್ತೆ ಮುದ್ದೆನೇ ತುಂಬಾ ಇಷ್ಟ. ಅದು ಯಾವತ್ತೂ ಬಿಡಲ್ಲ, ಇವತ್ತಿಲ್ಲಿ ಕುತ್ಕೊಳಕ್ಕೆ ಕ್ಯಾರೆಕ್ಟ್ರು ಮುದ್ದೆನೆ ಕಾರಣ. ಅದ್ ಮಾತ್ರ ಯಾವತ್ತು ಬಿಡಲ್ಲ, ಕ್ಯಾರೆಕ್ಟ್ರು ಮಾಡ್ತಾನೆ ಇರ್ತೀನಿ.